ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗುರುಕೋಟಿ ಮಾತನಾಡ್ತಿರೋದು. ಇವತ್ತು ನಾನು ಹುಬ್ಬಳ್ಳಿಯಿಂದ ಶಿಮ್ಲಾಗೆ ಹೋಗಿರುವಂಥ ಟ್ರಿಪ್ನ ಕಂಪ್ಲೀಟ್ ಡೀಟೇಲ್ಸ್ನೊಂದಿಗೆ ನಾನಿಲ್ಲಿ ಬಂದಿದ್ದೀನಿ. ಇದು ಲೋ ಬಜೆಟ್ ಟ್ರಿಪ್ ಆಗಿರೋದ್ರಿಂದ ನಾವು ಟ್ರೈನ್ ಜರ್ನಿನ ಆಯ್ಕೆ ಮಾಡಿಕೊಂಡು ಯಶವಂತಪುರದಿಂದ ದೆಹಲಿಯವರೆಗೆ ಹೋಗುವಂತಹ ಕರ್ನಾಟಕ ಸಂಪರ್ಕ ಕ್ರಾಂತಿ ಎಕ್ಸ್ಪ್ರೆಸ್ ರೈಲ್ವೆಯಲ್ಲಿ 3 ಟೈರ್ ಏಸ್ಗಳನ್ನು ಬುಕ್ ಮಾಡಿಕೊಂಡು ದೆಹಲಿ ತಲುಪಿದೆವು. ಅದೇ ರಾತ್ರಿ ದೆಹಲಿಯಿಂದ ಚಂಡೀಗಢ ಮಾರ್ಗವಾಗಿ ಕಾಲ್ಕಾ ತಲುಪುವ ನೇತಾಜಿ ಎಕ್ಸ್ಪ್ರೆಸ್ ಟ್ರೈನ್ ಮೂಲಕ ಮುಂಜಾನೆ 4 ಗಂಟೆಗೆ ಕಾಲ್ಕಾವನ್ನು ತಲುಪಿದೆವು. ದೆಹಲಿಯಿಂದ ಡೈರೆಕ್ಟಾಗಿ ಬಸ್ ಮೂಲಕ ನೀವು ಶಿಮ್ಲಾವನ್ನು ತಲುಪಬಹುದು. ಆದರೆ ಟಾಯ್ ಟ್ರೈನ್ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತಂದರೆ ಟ್ರೈನ್ ಈಸ್ ದ ಬೆಸ್ಟ್ ಆಪ್ಷನ್ ಅಂತ ನಾನು ಹೇಳ್ತೀನಿ. ಫ್ಲೈಟ್ ಮೂಲಕ ಬರೋರು ದೆಹಲಿಗೆ ಬಂದು ದೆಹಲಿಯಿಂದ ಇನ್ನೊಂದು ಫ್ಲೈಟ್ನ ಕ್ಯಾಚ್ ಮಾಡಿಕೊಂಡು ನೀವು ಶಿಮ್ಲಾಗೆ ರೀಚ್ ಆಗ್ಬೋದು. ಕಾಲ್ಕಾ ಈಸ್ ಇನ್ ಹರಿಯಾಣ. ರೈಲ್ವೆ ಸ್ಟೇಷನ್ನ ಹೊರಗಡೆ ಬಂದರೆ ಪ್ರೈವೇಟ್ ಟ್ಯಾಕ್ಸೀಸ್ ಇರ್ತವೆ. ನೀವು ಪ್ರೈವೇಟ್ ಟ್ಯಾಕ್ಸೀಸ್ನಾದರೂ ಚೂಸ್ ಮಾಡ್ಕೋಬೋದು. ಇಲ್ಲ ಅಂದರೆ ಗೌರ್ಮೆಂಟ್ ಬಸ್ಗಳನ್ನು ಚೂಸ್ ಮಾಡಿಕೊಂಡ್ರೆ ನೀವು ಕಮ್ಮಿ ದುಡ್ಡಲ್ಲಿ ನೀವು ಶಿಮ್ಲಾವನ್ನು ತಲುಪ್ಬೋದು. ಬಟ್ ನನ್ನ ಸಜೆಷನ್ ಏನಂತಂದರೆ ಒಂದು ಸಾರಿ ನೀವು ಟಾಯ್ ಟ್ರೈನ್ ಜರ್ನಿನ ಎಕ್ಸ್ಪೀರಿಯನ್ಸ್ ಮಾಡಿ ಅಂತ. ನಾವು ಬೆಳಗ್ಗೆ 6:20ಕ್ಕೆ ಬುಕ್ ಮಾಡಿರುವಂಥ ಟಾಯ್ ಟ್ರೈನ್ನ ಕ್ಯಾಚ್ ಮಾಡಿಕೊಂಡು ಹಿಮಾಚಲ ಪ್ರದೇಶದ ಹಿಲ್ಸ್ ಮತ್ತು ಟನಲ್ಸ್ಗಳ ಮೂಲಕವಾಗಿ ಶಿಮ್ಲಾವನ್ನು ತಲುಪಿದೆವು. ಈ ಟಾಯ್ ಟ್ರೈನ್ ಜರ್ನಿ ಎಕ್ಸ್ಪೀರಿಯನ್ಸನ್ನು ನೀವು ತಮಿಳುನಾಡಿನ ಊಟಿಯಲ್ಲಿ ಕೂಡ ನೋಡಬಹುದು. ಶಿಮ್ಲಾ ಇಸ್ ದ ಕ್ಯಾಪಿಟಲ್ ಸಿಟಿ ಆಫ್ ಹಿಮಾಚಲ್ ಪ್ರದೇಶ್. ಬ್ರಿಟಿಷರು ಶಿಮ್ಲಾವನ್ನು ತಮ್ಮ ಸಮ್ಮರ್ ಕ್ಯಾಪಿಟಲ್ ಆಗಿ ಮಾಡಿಕೊಂಡಿದ್ದರು. ಬೆಸ್ಟ್ ಟೈಮ್ ಟು ವಿಸಿಟ್ ಶಿಮ್ಲಾ ಅಂತ ಬಂದರೆ ಡಿಸೆಂಬರ್ ಟು ಫೆಬ್ರವರಿ, ಮೇ ಟು ಜೂನ್. ಇದು ಪೀಕ್ ಟೈಮ್ ಆಗಿರುತ್ತೆ. ಎಲ್ಲ ಟೂರಿಸ್ಟ್ಗಳು ಈ ಟೈಮಲ್ಲಿ ಬರೋದ್ರಿಂದ ಎಲ್ಲ ಪ್ರೈಸ್ಗಳು ಕೂಡ ತುಂಬ ಕಾಸ್ಟ್ಲಿನೇ ಇರುತ್ತೆ. ಫುಡ್ ಬಂತು, ಟ್ಯಾಕ್ಸೀಸು ಮತ್ತು ಹೋಟೆಲ್ಸು, ಹೋಮ್ ಸ್ಟೇ ಬುಕ್ಕಿಂಗ್ಸು ಎಲ್ಲ ಕೂಡ ತುಂಬ ಕಾಸ್ಟ್ಲಿನೇ ಆಗಿರುತ್ತೆ ಈ ಟೈಮಲ್ಲಿ. ಶಿಮ್ಲಾವನ್ನು ಕ್ವೀನ್ ಆಫ್ ಹಿಲ್ಸ್ ಅಂತ ಕರೀತಾರೆ. ಇಲ್ಲಿ ಹಿಲ್ಸ್ನ ಸ್ಟೆಪ್ ಬೈ ಸ್ಟೆಪ್ ಕಟ್ ಮಾಡಿಬಿಟ್ಟು ಅದರ ಮೇಲೆ ಮನೆಗಳನ್ನು ಕಟ್ತಾರೆ. ಅದನ್ನು ಕೊಲೋನಿಯಲ್ ಆರ್ಕಿಟೆಕ್ಚರ್ ಅಂತಲೂ ಕರೀತಾರೆ. ಕೃಷಿಯನ್ನು ಕೂಡ ಹಿಲ್ಗಳನ್ನು ಸ್ಟೆಪ್ ಬೈ ಸ್ಟೆಪ್ ಕಟ್ ಮಾಡಿಬಿಟ್ಟು ಅದರ ಮೇಲೆ ತಮ್ಮ ಬೆಳೆಗಳನ್ನು ಬೆಳ್ಕೋತಾರೆ. ಇನ್ನು ಸಿಟಿಲಿ ಓಡಾಡಲಿಕ್ಕೆ ಟ್ರಾನ್ಸ್ಪೋರ್ಟೇಷನ್ ಅಂತ ಬಂದರೆ ಟ್ಯಾಕ್ಸೀಸ್ ಮತ್ತು ಗೌರ್ಮೆಂಟ್ ಬಸ್ಗಳ ಫೆಸಿಲಿಟಿ ಇದೆ. ನೀವು ಫ್ಯಾಮಿಲಿ ಜೊತೆ ಶಿಮ್ಲಾಕ್ಕೆ ಬಂದಿದ್ದರೆ ಟ್ಯಾಕ್ಸೀಸ್ನ ತಗೊಳ್ಳೋದು ತುಂಬ ಒಳ್ಳೆಯದು. ಮತ್ತು ಬಸ್ಗಳ ಮೂಲಕ ಓಡಾಡಿದರೆ ನೀವು ಕಡಿಮೆ ಖರ್ಚಿನಲ್ಲಿ ಶಿಮ್ಲಾದ ಯಾವುದೇ ಮೂಲಕಾದರೂ ಕೂಡ ತಲುಪಬಹುದು. ವೇರ್ ಟು ಸ್ಟೇ ಇನ್ ಶಿಮ್ಲಾ. ಶಿಮ್ಲಾದಲ್ಲಿ ಎಲ್ಲಿರೋದು? ನನ್ನ ಸಜೆಷನ್ ಏನಪ್ಪ ಅಂತಂದರೆ ಸಿಟಿ ಸೆಂಟರ್ ಅಂದರೆ ಓಲ್ಡ್ ಬಸ್ ಸ್ಟ್ಯಾಂಡಿನ 5 ಕಿಲೋಮೀಟ್ರ್ ಒಳಗಡೆ ಇರುವಂಥ ಯಾವುದೇ ಹೋಟೆಲ್ಸ್ ಆಗಿರ್ಬೋದು ಅಥವಾ ಹೋಮ್ ಸ್ಟೇಗಳಾಗಿರ್ಬೋದು ನೀವು ಬುಕ್ ಮಾಡಿಕೊಂಡ್ರೆ ನಿಮಗೆ ಓಡಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಬನ್ನಿ ಹಾಗಾದರೆ ನಾವಿದ್ದಂಥ ಹೋಮ್ ಸ್ಟೇ ಹೇಗಿತ್ತು ಅಂತ ನೋಡ್ಕೊಂಬರೋಣ.
ಶಿಮ್ಲಾ ಅಲ್ಲಿರುವ ಪ್ಲೆಸೆಂಟ್ ವೆದರ್ಗೆ ಫೇಮಸ್ ಆಗಿದೆ. ಡೇ ಟೈಮಲ್ಲಿ 13 ಡಿಗ್ರಿಯಿಂದ 15 ಡಿಗ್ರಿ ಸೆಲ್ಸಿಯಸ್ ಟೆಂಪ್ರೇಚರ್, ನೈಟ್ ಟೈಮಲ್ಲಿ 3 2 ಸಮ್ಟೈಮ್ಸ್ ಇಟ್ ಗೋಸ್ ಇನ್ ಅ ಮೈನಸ್ ಆಲ್ಸೋ, ಆ್ಯಂಡ್ ಇಟ್ ಈಸ್ ಅ ಫೇವ್ರೇಟ್ ಹನಿಮೂನ್ ಡೆಸ್ಟಿನೇಷನ್. ಇನ್ನು ಯಾವ್ಯಾವ ಪ್ಲೇಸ್ಗಳನ್ನು ನೋಡ್ಬೋದು ಅಂತ ಅಂದರೆ, ಫಸ್ಟ್ ಬಂದು ಮಾಲ್ ರೋಡು. ನೀವು ನೋಡ್ತಿರೋದು ಇವಾಗ ಮಾಲ್ ರೋಡ್ನ ಒಂದು ನೋಟ. ಮಾಲ್ ರೋಡಲ್ಲಿ ಶಾಪಿಂಗು, ಕೆಫೆ ಕಾಫಿ, ರೆಸ್ಟೋರೆಂಟ್ಸು ಮತ್ತು ಫೋಟೋಗ್ರಫಿ ಮಾಡಲಿಕ್ಕೆ ಬ್ರಿಟಿಷ್ ಆರ್ಕಿಟೆಕ್ಚರ್ ಬಿಲ್ಡಿಂಗ್ಸ್ಗಳನ್ನು ನೀವು ನೋಡ್ಬೋದು. ಇದು ಸ್ಕ್ಯಾಂಡಲ್ ಪಾಯಿಂಟ್. ಇದು ರಿಡ್ಜ್. ಲಾರ್ಜ್ ಓಪನ್ ಸ್ಪೇಸ್ ಇರೋದ್ರಿಂದ ದೊಡ್ಡ ದೊಡ್ಡ ಫಂಕ್ಷನ್ಸ್ಗಳೆಲ್ಲ ಇಲ್ಲೇ ನಡೆಯುತ್ತೆ ಅಂತೆ. ನಾವು ಅಲ್ಲಿರುವಾಗ ಫುಡ್ ಕಾರ್ನಿವಲ್ ಇರೋದ್ರಿಂದ ಹಿಮಾಚಲ ಪ್ರದೇಶದ ಎಲ್ಲ ತರಹದ ಫುಡ್ಗಳನ್ನು ಟೇಸ್ಟ್ ಮಾಡಲು ನಮಗೆ ಅವಕಾಶ ಸಿಕ್ತು. ಇದು ಚರ್ಚು. ಇಲ್ಲಿಂದ ನೀವು ಅರ್ಧ ಕಿಲೋಮೀಟ್ರನ್ನ ನಡ್ಕೊಂಡು ಸ್ಟೆಪ್ಸ್ ಹತ್ಕೊಂಡು ನೀವು ಹೋದರೆ ನೀವು ಜಾಕು ಟೆಂಪಲ್ನ ರೀಚ್ ಆಗ್ಬೋದು. ಅಲ್ಲಿ ನೀವು ಲಾರ್ಡ್ ಹನುಮನ್ನ ದೊಡ್ಡದಾಗಿರುವಂಥ ಒಂದು ಸ್ಟ್ಯಾಚ್ಯೂವನ್ನು ನೋಡ್ಬೋದು ಅಲ್ಲಿ.
ಇನ್ನು ಶಾಪಿಂಗ್ ಅಂತ ಬಂದರೆ ನೀವು ಲೋವರ್ ಬಜಾರ್, ರಾಮ್ ಬಜಾರ್ನ ವಿಸಿಟ್ ಮಾಡ್ಬೋದು. ಕಂಪೇರೇಟಿವ್ಲಿ ಮಾಲ್ ರೋಡು ಇಲ್ಲಿ ಲೋವರ್ ಬಜಾರ್ ಮತ್ತು ರಾಮ್ ಬಜಾರಲ್ಲಿ ಲೆಸ್ ಪ್ರೈಸ್ಗೆ ನಿಮಗೆ ಸ್ವೆಟರ್ಸ್, ಸೂಟ್ಸ್, ಸಾಡಿ, ಬ್ಲೇಸರ್ಸ್, ಶಾವಲ್ಸ್, ಶೂಸ್ ಮತ್ತು ವೆರೈಟಿ ಆಫ್ ಜ್ಯುವೆಲರೀಸ್ ಎಲ್ಲನೂ ಕೂಡ ಅವೈಲೇಬಲ್ ಇರುತ್ತೆ. ಸ್ನೋಫಾಲ್ ಇದ್ದಾಗ ನೀವು ಕುಫ್ರಿಗೆ ವಿಸಿಟ್ ಮಾಡಿ ಅಡ್ವೆಂಚರಸ್ ಗೇಮ್ಸ್ಗಳನ್ನು ಲೈಕ್ ಜಿಪ್ ಲೈನು, ಗೋ ಕಾರ್ಟಿಂಗ್, ಅದರ್ ಗೇಮ್ಸ್ಗಳನ್ನು ನೀವು ಆಡಬಹುದು. ಕಂಪ್ಲೀಟ್ ಜರ್ನಿ ಡೀಟೇಲ್ಸ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ರೆಫರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.